ಸ್ನೇಹಿತರೆ, ಭಾರತವನ್ನು ರೂಪಕವಾಗಿಟ್ಟುಕೊಂಡು ಬರೆದ ಕವಿತೆ ಇದು. ನಾನೇ ಇಂಡಿಯಾ, ನಾನೆಂದೂ ಮಾಯದ ಗಾಯ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ, ನನ್ನ ಮೈ ಮೇಲಿದೆ ಎಂದು ಮಾಯದ ಗಾಯ. ನನ್ನ ದೇಹದ ಮೇಲೆ ಯಾರೂ ಗುಣ ಮಾಡಲಾಗದ ಗಾಯವಿದೆ. ಆದರೆ ಜಗದೆಲ್ಲೆಡೆ ನಾನು ನಮ್ಮ ಸಿದ್ಧ ವೈದ್ಯರನ್ನು ಕಳಿಸಿದ್ದೇನೆ. ಹುಟ್ಟುತ್ತಿರುವ ಪ್ರತಿ ಮಗುವಿನ ಕೂಗು ಕೇಳುವುದೆಂದರೆ ನನಗೆ ಖುಷಿ. ಆದರೆ ಅದು ಹಸಿದ ಮಗುವಿನ ಚಿತ್ಕಾರದಂತೆ ನನಗೆ ಕೇಳುತ್ತದೆ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ. ಯಾವ ದಾರಿಯೂ ಇಲ್ಲದ ಊರಿನ ಕೆಸರು ಕೊಳಗೇರಿಯಲ್ಲಿ ನಾನಿದ್ದೇನೆ. ಆದರೆ ನನ್ನ ಸುತ್ತ ಸುಂಕದ ಸಂಕೋಲೆ ತೊಟ್ಟ ರಾಷ್ಟ್ರೀಯತೆಯ ಹೆದ್ದಾರಿ ನನ್ನನ್ನು ಬಂಧಿಸಿದೆ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ. ತೆವಳುವ ನೀರಿನ ನೆರೆಪೀಡಿತ ಮಣ್ಣಿನ ಕೊಳೆತ ನೆಲದಲ್ಲಿ ನಾನು ಹಾರಾಡುತ್ತಿದ್ದೇನೆ. ಆದರೂ ಜಗತ್ತಿಗೆ ಕಾಂಕ್ರೀಟ್ ಗೋಡೆಗಳ ಪಾಠ ಹೇಳುವುದನ್ನು ನಾನು ನಿಲ್ಲಿಸಿಲ್ಲ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ. ಅಪೌಷ್ಟಿಕ ಮನಸ್ಸಿನ ಆಲಸಿ ಮಕ್ಕಳು ನನ್ನ ಸುತ್ತ ಇದ್ದರೂ ಜಗತ್ತಿಗೆ ಮೊದಲು ತತ್ವಜ್ಞಾನ ಕೊಟ್ಟಿದ್ದೇನೆ ಎಂದು ಬೀಗುವುದನ್ನು ನಾನು ಬಿಟ್ಟಿಲ್ಲ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ. ನನ್ನ ಮುದ್ದಿನ ದನಕರುಗಳು ಮುಂಗಾರು ಮಳೆ ಕೈಕೊಟ್ಟಾಗ ಸಾಯುವುದನ್ನು ನೋಡುತ್ತಿದ್ದೇನೆ. ಆದರೂ ನನ್ನ ನೆಲದ ನೂರಾರು ನದಿಗಳಿಗೆ ನಾನೇ ಆಣೆಕಟ್ಟು ಕಟ್ಟಿ ಆ ನದಿಗಳನ್ನು ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಮಾಡಿದ್ದೇನೆ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ. 10 ಬಾರಿ ನೆರೆಯ ಆಕ್ರಮಣಕಾರರಿಂದ ಹಲ್ಲೆಗೊಳಗಾಗಿದ್ದೇನೆ ನಾನು. ಆದರೂ ಮತ್ತೆ ಮರೆಯದೆ ಎದ್ದು ಅದೇ ದಾಳಿ ಮಾಡಿದ ವೈರಿಗಳನ್ನು ತಬ್ಬಿಕೊಳ್ಳುತ್ತಿದ್ದೇನೆ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ. ಅಪರಾಧ, ಭಯ ತುಂಬಿದ ಶ್ರಮಿಕರು ತುಂಬಿದ ಕೊಳಗೇರಿಯಲ್ಲಿ ನಾನಿನ್ನೂ ಬದುಕಿದ್ದೇನೆ. ಆದರೂ ಪರದೇಶದ ಶಾಂತಿಗಾಗಿ ನನ್ನ ದೇಶದ ಸೈನ್ಯವನ್ನು ಕಳಿಸಿ ಅವರನ್ನು ಅಲ್ಲೇ ಕೊಂದಿದ್ದೇನೆ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ. ನಾನು ಜಗತ್ತಿನ ನೂರಾರು ಭಾಷೆಯನ್ನು ನನ್ನ ನಾಲಿಗೆಯಿಂದ ಮಾತನಾಡುತ್ತಾ ನನ್ನ ತಾಯಿ ಭಾಷೆಯನ್ನು ನಾನೇ ಕೊಂದುಕೊಂಡಿದ್ದೇನೆ. ನಾನೇ ಇಂಡಿಯಾ, ನನ್ನ ಹೆಸರು ಇಂಡಿಯಾ. ಅದಕ್ಕೆ ಇಂಗ್ಲೀಷ್ ಜಗತ್ತು ನನಗೆ ಇಂಡಿಯಾ ಎಂದು ಹೆಸರಿಟ್ಟಿದೆ. ನಾನು ದುಃಖದಲ್ಲಿದ್ದೇನೆ. ಆದರೂ ನಿಮ್ಮ ಖುಷಿಗಾಗಿ ಖುಷಿಯಿಂದಿದ್ದೇನೆ ಎಂದು ಹೇಳುತ್ತಿದ್ದೇನೆ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ, ನನ್ನ ಮೈ ಮೇಲಿದೆ ನಾನೆಂದೂ ಮರೆಯದ ಒಂದು ಮಾಯದ ಗಾಯ. ಭವ್ಯವಾಗಿದೆ, ಆದರೆ ಭವ್ಯವಾಗಿದೆ ನನ್ನ ಭವಿಷ್ಯ. ಅದನ್ನುಳಿಸುವುದೇ ಆಗಬೇಕಿದೆ ನನ್ನ ಆದರ್ಶ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ. ಈ ಕವಿತೆಯನ್ನು ಬರೆದವನು ನಾನೇ ಆಗಿದ್ದೇನೆ. ನಾನೇ ಇಂಡಿಯಾ, ನನ್ನ ಹೆಸರೇ ಇಂಡಿಯಾ.